ಆಗ್ಲಿ, ಕಾಸ್ಟ್ಯೂಮ್ಸ್ ಅಲ್ಲಿ ತುಂಬಾ ಮಿಂಚು ಹಾಕಿ ತೋರಿಸೋದಾಗ್ಲಿ ಹಾಗೆ ಮಾಡ್ಲಿಲ್ಲ. ಕತೆಗೆ ಎಷ್ಟು ನ್ಯಾಚುರಲ್ ಆಗಿದೆಯೋ ಅಷ್ಟೇ ನ್ಯಾಚುರಲ್ ಆಗಿ ನನ್ನ ಕ್ಯಾರೆಕ್ಟರ್ ಕೂಡ ಇದೆ. ಇನ್ಫ್ಯಾಕ್ಟ್ ನಾನು ಒಂದು ಆಕ್ಟ್ ಮಾಡುವಾಗ ಡೈರೆಕ್ಟರ್ ಮೇಲೆ ನಂಬ್ತೀನಿ, ಯಾಕಂದ್ರೆ ಕ್ಯಾರೆಕ್ಟರ್ ನಮ್ಗಿಂತ ಆಕ್ಟರ್ಸ್ಗಿಂತ ಡೈರೆಕ್ಟರ್ಸ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನನ್ನ ಫಸ್ಟ್ ಡೇ ಶೂಟಿಂಗಿಗೆ ಹೋದಾಗ್ಲೂ ಕೂಡ ಮೇಕಪ್ ಅವ್ರು ಹೇಳಿದ್ರು, ಸರ್ ಮೇಡಮ್ ನನಗೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೀವು ಬೇಜಾರು ಮಾಡ್ಕೊಳ್ಳಿ, ಮಾಡ್ಕೋಬೇಡಿ, ನಿಮಗೆ ಸ್ವಲ್ಪ ಕಪ್ಪಗೆ ಮಾಡ್ತೀನಿ, ಸೊ ನಿಮಗೆ ಮಿರರೇ ಕೊಡಲ್ಲ, ನೀವು ನೋಡಿದ್ರೆ ನಿಮಗೆ ಬೇಜಾರಾಗ್ಬೋದು, ಸೊ ಮಿರರ್ ಕೊಡಲ್ಲ, ಡೈರೆಕ್ಟರ್ ಹೇಗೆ ಹೇಳಿದ್ದಾರೆ ನಿಮಗೆ ಮೇಕಪ್ ಮಾಡ್ತಾರೆ ಅಂತ, ನಾನು ಮಾಡ್ತೀನಿ ಅಂತ. ಐ ಟ್ರಸ್ಟೆಡ್ ಮೈ ಮೇಕಪ್ ಮ್ಯಾನ್ ಆ್ಯಂಡ್ ದ ಡೈರೆಕ್ಟರ್. ನಾನು ಆ್ಯಕ್ಚುಲಿ ಟ್ರೈಲರ್ ರಿಲೀಸ್ ಆದಾಗಲೇ ನನ್ನನ್ನು ನಾನು ನೋಡ್ಕೊಂಡಿದ್ದು ಹೇಗೆ ಕಾಣಿಸ್ತೀನಿ ಅಂತ. ಸೊ ಡೈರೆಕ್ಟರ್ ಡೆಫಿನೆಟ್ಲಿ ನನ್ನ ರೋಲಿಗೆ ಒಂದು ಜಸ್ಟಿಸ್ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ನನಗೂ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ ಒಂದು ಒಳ್ಳೆ ಸಿನಿಮಾ ಮೂಲಕ ದೊಡ್ಡ ಪರದೆಗೆ ಬರಬೇಕು ಅಂತ, ಯಾಕಂದರೆ ಇದು ನನ್ನ ಮೊದಲನೇ ಹೆಜ್ಜೆ. ಥ್ರೂ ಈ ಸಿನಿಮಾ ನಂಗೆ ಸಾಕಷ್ಟು ಆಫರ್ಸ್ ಬರಲಿ, ಆ್ಯಂಡ್ ನನ್ನ ಸೆಲೆಕ್ಷನ್ ಕೂಡ ಹೀಗೆ ಆದಷ್ಟು ನ್ಯಾಚುರಲ್ ಆಗಿರೋ ಏನೋ ರಿಯಲಿಸ್ಟಿಕ್ ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ. ಐ ಹೋಪ್ ನಾನು ಒಂದು ಒಳ್ಳೆ ಸಿನಿಮಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅನ್ನೋ ನಂಬಿಕೆ ಇದೆ. ದಯವಿಟ್ಟು ಈ ಸಿನಿಮಾಗೆ ಹಾಗೂ ನಮ್ಮೆಲ್ಲರಿಗೂ ಸಹಕಾರ ಮಾಡಿ. ಇವತ್ತು ಓಯ್ಕಮಲ್ಲಿ ತುಂಬ ಓಕೆ ಸಾಂಗ್ ಬಗ್ಗೆ ಹೇಳಲೇಬೇಕು. ಸರ್ ನನಗೆ ಸ್ಕ್ರಾಚ್ ಮೋಷನ್ಸ್ ಕೇಳಿಸಿದ್ರು, ನಂಗೆ ಆ ಮ್ಯೂಸಿಕ್ ನಿಜವಾಗ್ಲೂ ತುಂಬ ಇಷ್ಟ ಆಗಿತ್ತು. ಐ ಥಿಂಕ್ ಇಟ್ ಇಸ್ ಜಾಜ್ ರೈ. ಸೊ ಆ್ಯಂಡ್ ನನ್ನ ಫೇವ್ರೆಟ್ ಸಿಂಗರ್ ವಾರಿಜಾ ಅವರು ಹಾಡಿದ್ದಾರೆ, ನನಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ ಐ ರಿಲಿ ದಿಸ್ ಇಸ್ ಮೈ ಪರ್ಸನಲ್ ಫೇವ್ರೆಟ್. ಆ್ಯಂಡ್ ಥೀಮ್ ಸಾಂಗ್ ಒಂದಿದೆ ಅದು ತುಂಬ ಚೆನ್ನಾಗಿದೆ. ಸೊ ಐಮ್ ಲುಕಿಂಗ್ ಫಾರ್ವರ್ಡ್ ಫಾರ್ ದ ಲಾಂಚ್. ಸೊ ಈ ವಿಡಿಯೋ ಇಷ್ಟಪಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ವೆರಿ ಮಚ್. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸಿರಿ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನೋಡ್ಕೊಂಡು ಮಜಾ ಮಾಡಿ.